ವಿಲೋ ಎಂಬುದು ಸಣ್ಣ ಚುರುಕಾದ ಮೂಗಿನ ಇಲಿ. ಅದಕ್ಕೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುವ ಕುತೂಹಲ ಬಹಳ ಇತ್ತು. ಅದರ ಜಗತ್ತು ಸೊಗಸಾದ ಹುಲ್ಲು ಮತ್ತು ಎತ್ತರದ ಗೋಧಿಯ ತೋಟಗಳಿಂದ ಕೂಡಿತ್ತು. ಅದು ತನ್ನ ಪುಟ್ಟ ಬಿಲದಲ್ಲಿ ಸುರಕ್ಷಿತವಾಗಿ ಇದನ್ನು ಹತ್ತಿರದಿಂದ ನೋಡಿತ್ತು. ಆದರೆ ಒಂದು ದಿನ ಒಂದು ಹೊಸ ಸಿಹಿಯಾದ ಪರಿಮಳ ಗಾಳಿಯಲ್ಲಿ ತೇಲಿ ಬಂತು. ಆ ವಾಸನೆ ಹಣ್ಣುಗಳು ಮತ್ತು ಹಸಿಮಣ್ಣಿನ ಮಿಶ್ರಣವಾಗಿತ್ತು. ಅಂತಹ ಪರಿಮಳವನ್ನು ಅದು ಹಿಂದೆಂದೂ ಕೇಳಿರಲಿಲ್ಲ. ಹದ್ದುಗಳು ಮತ್ತು ನರಿಗಳ ಬಗ್ಗೆ ಹೇಳುವ ಹಿರಿಯರ ಎಚ್ಚರಿಕೆಯ ಮಾತುಗಳನ್ನು ನಿರ್ಲಕ್ಷಿಸಿ ವಿಲೋ ಆ ವಾಸನೆಯನ್ನು ಹಿಂಬಾಲಿಸಿತು. ಆ ಪ್ರಯಾಣ ಅದಕ್ಕೊಂದು ಹೊಸ ಅನುಭವವಾಗಿತ್ತು. ಅದು ಗಂಟುಗಂಟಾದ ಬೇರುಗಳ ಮೇಲೆ ಹತ್ತಿಹೋಯಿತು. ಅದರ ಪುಟ್ಟ ಪಾದಗಳು ಮೃದುವಾದ ಪಾಚಿಯ ಮೇಲೆ ಇಳಿದವು. ದಿಢೀರಮೆ ನೋಡಿದ ಕಪ್ಪೆಯೊಂದು ಅದರತ್ತ ನೋಡಿ ಮಿಟುಕಿಸಿತು. ತನ್ನ ಗಾತ್ರದ 3 ಪಟ್ಟು ದೊಡ್ಡದಾದ ಒಂದು ತುಂಡನ್ನು ಹೊತ್ತುಕೊಂಡು ಇರುವೆಗಳ ಸಾಲು ಅದರ ಪಕ್ಕದಿಂದ ಸಾಗಿಹೋಯಿತು. ಕಾಲವೇ ನಿಂತಂತೆ ಅನಿಸಿದ ನಂತರ ವಿಲೋ ಆ ಅದ್ಭುತವಾದ ವಾಸನೆಯ ಮೂಲವನ್ನು ತಲುಪಿತು. ಕಾಡು ರಾಸ್ಬೆರಿ ಹಣ್ಣುಗಳ ಗುಂಪು. ಆ ಕೆಂಪು ಹಣ್ಣುಗಳು ಮಧ್ಯಾಹ್ನದ ಬಿಸಿಲಿನಲ್ಲಿ ಹೊಳೆಯುತ್ತಿದ್ದವು. ಅಂತಹ ಸುಂದರ ದೃಶ್ಯವನ್ನು ಅದು ಹಿಂದೆಂದೂ ನೋಡಿರಲಿಲ್ಲ. ಹೃದಯದಲ್ಲಿ ಭಯಮಿಶ್ರಿತ ಸಂತೋಷದಿಂದ ಅದು ಒಂದು ಸಣ್ಣ ಹಣ್ಣನ್ನು ಕಚ್ಚಿತು. ಆ ಸ್ವಾದ ಅದಕ್ಕೆ ಒಂದು ಆಶ್ಚರ್ಯದ ಅನುಭವವಾಗಿತ್ತು. ಸಿಹಿ, ಹುಳಿ ಮತ್ತು ತುಂಬ ರುಚಿಕರವಾಗಿತ್ತು. ಹೀಗೆ ಅದು 2ನೇ ಕಡಿತ ತೆಗೆದುಕೊಳ್ಳುವಷ್ಟರಲ್ಲಿ ಅದರ ಮೇಲೆ ಒಂದು ನೆರಳು ಬಿದ್ದಿತು. ವಿಲೋ ಹೆದರಿ ನಿಂತಿತು. ಅದರ ಹೃದಯ ಡ್ರಮ್ನಂತೆ ಬಡಿದುಕೊಳ್ಳುತ್ತಿತ್ತು. ಮೇಲೆ ನೋಡಿದಾಗ ಅದಕ್ಕೊಂದು ಭವ್ಯವಾದ ಜಿಂಕೆ ಕಾಣಿಸಿತು. ಅದರ ಕೊಂಬುಗಳು ನುಣುಪಾದ ಮರದ ಕಿರೀಟದಂತೆ ಕಾಣಿಸುತ್ತಿದ್ದವು. ಅದು ಬೆದರಿಸುವ ಬದಲು ಸೌಮ್ಯವಾದ ಕುತೂಹಲದಿಂದ ತನ್ನ ತಲೆಯನ್ನು ತಗ್ಗಿಸಿತು. ಅದು ಗಾಳಿಯನ್ನು ಮೂಸಿ ತನ್ನ ಮೂಗಿನಿಂದ ಕೆಲವು ಹಣ್ಣುಗಳನ್ನು ಮುಂದೆ ತಳ್ಳಿ ನಿಧಾನವಾಗಿ ತಿಂದಿತು. ಹೀಗೆ ಇಬ್ಬರು ಅಸಂಭವ ಸ್ನೇಹಿತರು, ಸಣ್ಣ ಇಲಿ ಮತ್ತು ದೊಡ್ಡ ಜಿಂಕೆ, ಆ ನಿಶ್ಶಬ್ದ ಭೋಜನವನ್ನು ಹಂಚಿಕೊಂಡರು. ವಿಲೋ ತನ್ನ ಬಿಲದ ಹೊರಗಿನ ಜಗತ್ತು ಕೇವಲ ಅಪಾಯಗಳಿಂದ ತುಂಬಿಲ್ಲ, ಅದರಲ್ಲಿ ತಾನು ಊಹಿಸಲೂ ಸಾಧ್ಯವಾಗದ ಅದ್ಭುತಗಳು ಕೂಡ ಇವೆ ಎಂದು ಅರಿತುಕೊಂಡಿತು. ಮತ್ತು ಆ ಜಿಂಕೆ ತನ್ನದೇ ಆದ ರೀತಿಯಲ್ಲಿ ಒಂದು ಪರಿಮಳವನ್ನು ಹಿಂಬಾಲಿಸಿ ಒಂದು ಸ್ನೇಹಿತನ್ನು ಹುಡುಕಿದ ಆ ಧೈರ್ಯಶಾಲಿ ಪುಟ್ಟ ಇಲಿಯ ಗೆಳೆತನವನ್ನು ಮೆಚ್ಚಿಕೊಂಡಿತು.